ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಾಲಯದ ಅಷ್ಟಬಂಧ ಬ್ರಹ್ಮಕಲಶ ಮೂಡಪ್ಪ ಸೇವಾ ಉತ್ಸವದ ನಿಮಿತ್ತ ಮಂಗಳೂರಿನ ಕೆನರಾ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿ ವಿನಮ್ರ ಇಡ್ಕಿದು ಹಾಡಿದ ಮಧೂರು ಕ್ಷೇತ್ರದ ತುಳು ಭಕ್ತಿಗೀತೆಗಳು ಮಧೂರು ಕ್ಷೇತ್ರದಲ್ಲಿ ಬಿಡುಗಡೆಗೊಂಡವು. ಭಕ್ತಿಗೀತೆಗಳನ್ನು ಮಾಣಿಲ ಶ್ರೀಧಾಮದ ಪರಮ ಪೂಜ್ಯ ಶ್ರೀ ಯೋಗಿ ಕೌಸ್ತುಭ ಮೋಹನದಾಸ ಪರಮಹಂಸ ಸ್ವಾಮೀಜಿ ಮತ್ತು ಮಾಜಿ ಸಂಸದ ಮಾಜಿ ಬಿಜೆಪಿ ರಾಜ್ಯಾಧ್ಯಕ್ಷರಾದ ನಳಿನ್ ಕುಮಾರ್ ಕಟೀಲ್ ಅವರು ಬಿಡುಗಡೆಗೊಳಿಸಿದರು. ಯಲ್ಲೂರು ಶ್ರೀನಿವಾಸರಾವ್ ಸಂಗೀತ ನಿರ್ದೇಶನ ಮಾಡಿದ ಈ ಭಕ್ತಿಗೀತೆಗಳನ್ನು ಗಡಿನಾಡಿನ ಪ್ರಸಿದ್ಧ ಕವಿ ರಾಧಾಕೃಷ್ಣ ಉಡಿಯತಡ್ಕ ಮತ್ತು ಕರಾವಳಿಯ ಜನಪ್ರಿಯ ಸಾಹಿತಿ ರಘು ಇಡ್ಕಿದು ಅವರು ರಚಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಧೂರು ದೇವಾಲಯದ ಆಡಳಿತ ಮಂಡಳಿಯವರು, ಸಂಗೀತ ನಿರ್ದೇಶಕ ಯಲ್ಲೂರು ಶ್ರೀನಿವಾಸರಾವ್, ವಿನಮ್ರ ಇಡ್ಕಿದು, ಸಾಹಿತಿಗಳಾದ ರಾಧಾಕೃಷ್ಣ ಉಳಿಯತಡ್ಕ, ರಘು ಇಡ್ಕಿದು, ಹಾಡಿನ ಸಂಕಲನ ಮತ್ತು ದೃಶ್ಯ ನಿರ್ದೇಶನಗಳನ್ನು ಮಾಡಿದ ವಿದ್ಯಾಯು ಉಪಸ್ಥಿತರಿದ್ದರು. ನಾಟಕ ಕಲಾವಿದರಾದ ರೋಹಿತ್ ಮಧೂರು ಮತ್ತು ಲೇಖಕರಾದ ಭಗತ್ ಗಣೇಶ್ ಮುಂಡಾನ್ ತಡ್ಕ ಸಹಕರಿಸಿದರು. ಬ್ಯೂರೋ ರಿಪೋರ್ಟ್ ವಿ4 ನ್ಯೂಸ್, ಕಾಸರಗೋಡು.